ಜನರಿಗೆ ಒಳ್ಳು ಭರವಸೆಗಳನ್ನು ಕೊಟ್ಟು ಜನರನ್ನು ದಿಕ್ಕು ತಪ್ಪಿಸಿ ಕೇವಲ ದಿನದಿಂದ ಈ ರಾಜ್ಯದ ಜನ ಆ ಅಧಿಕಾರನ ಕೊಟ್ಟಿರ್ತಕ್ಕಂಥ ಎಲ್ಲ ಮತದಾರರ ಋಣವನ್ನು ತೀರಿಸತಕ್ಕಂಥದ್ದನ್ನು ಬಿಟ್ಟು ಅವರ ಮೇಲೆ ದ್ವೇಷವನ್ನು ಸಾಧಿಸತಕ್ಕಂಥ ಒಂದು ಷಡ್ಯಂತ್ರವನ್ನ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಮಾಡ್ತಾ ಇದೆ. ಯಾವ ಪುರುಷಾರ್ಥಕ್ಕಾಗಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ರೆ ಗೊತ್ತಾಗ್ತಾ ಇಲ್ಲ. ಸಮಾಜವಾದದ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಒಬ್ಬ ವ್ಯಕ್ತಿ ಮಜಾವಾದದ ಹಿನ್ನೆಲೆ ಗೋಡೆ ಪಕ್ಕಕ್ಕೆ ಹಾಕ್ಬಿಡಲ್ಲ ನೀಟಾಗಿ ನೀಡಿ ಕೂತ್ಕೊಳ್ರಿ ನೀವು ಬರಬ್ಬರ ಬ್ಯಾಟ್ರಿಗೆ ಕೊಟ್ರೆ ಕೈ ತೆಗಿ ನಿಂದ ಅಂತ ಬಿಡೋ ನೀನು ಕೂತ್ಕೊಳ್ರಿ ಸರ್ ಬ್ಯಾಟ್ರಂಗೆ ಕೊಟ್ರಿ ಕಾಂತ ಈಗ ಪೊಲೀಸ್ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ರೈತ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ ನಾಲಾಯಕ ಗೃಹ ಮಂತ್ರಿ ಪರಮೇಶ್ಗೆ ಆಲಯ ಪ್ರೋತ್ಸಾಹ ನಿಲ್ಲಿಸಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಆಲಯ ಪ್ರೋತ್ಸಾಹ ನಿಲ್ಲಿಸಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಕ್ಷೇತ್ರಗಳು ವಿಫಲ ಆಗಿರುವ ಈ ಸರ್ಕಾರ ಒಂದೇ ಒಂದು ರಸ್ತೆಗೆ ಒಂದು ಗುಂಡಿ ಮುಚ್ಚಿಲ್ಲ. ಇವತ್ತು ಮಳೆ ಬಂದು ರಸ್ತೆಗಳೆಲ್ಲ ಹಾಳಾಗಿ ಹೋಗಿದೆ. ಚುನಾವಣೆ ಸಂದರ್ಭದಲ್ಲಿ ಎರಡೆರಡು ಕಂತು ಗೃಹಲಕ್ಷ್ಮಿ ಯೋಜನೆಗೆ ಹಣ ಕೊಡಕ್ಕೆ ದುಡ್ಡಿರ್ತದೆ ಇವರಿಗೆ ಓಟ್ಗೋಸ್ಕರ. ರೈತರಿಗೆ ಪ್ರೋತ್ಸಾಹನ ಬಿಡುಗಡೆ ಮಾಡಕ್ಕೆ ಇವ್ರಿಗೆ ಹಣ ಇಲ್ಲ. ಇವತ್ತು ಸಾರ್ವಜನಿಕರು ಊರೂರಲ್ಲಿ ಹಳ್ಳಿಯಲ್ಲಿ ಮಾತಾಡ್ತಿದ್ದಾರೆ ಸರ್ಕಾರದ ವ್ಯವಸ್ಥೆ ಬಗ್ಗೆ. ಇದೇನು ನಾವು ಹೋಗಿ ಮಾಡಬೇಕಿಲ್ಲ, ನಾವು ರೈತರ ಜೊತೆ ಸೇರಿ ರೈತರಿಗೆ ನ್ಯಾಯ ಒದಗಿಸಿಕೊಡೋ ದೃಷ್ಟಿಯಿಂದ ಇವತ್ತು ಭಾರತೀಯ ಜನತಾ ಪಾರ್ಟಿ ಈ
ಇಡೀ ರಾಜ್ಯದಲ್ಲಿ ಈ ಹೋರಾಟವನ್ನು ಹಮ್ಮಿಕೊಂಡಿದೆ. ಇದು ಸಾಂಕೇತಿಕವಾಗಿ ಇವತ್ತು ಪ್ರಾರಂಭ ಮಾಡಿದ್ದೇವೆ. ನಿನ್ನೆ ಕೂಡ 187 ಕೋಟಿ ರೂಪಾಯಿ ವಾಲ್ಮೀಕಿ ನಿಗಮದ ಹಣವನ್ನು ಬೇರೆ ಬೇರೆ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಮಾಡಿ ಅದನ್ನ ಚುನಾವಣೆಗಳಿಗೆ ಬಳಸಿರುವಂಥದ್ದು ಜಗಜ್ಜಾಹೀರಾಗಿದೆ. ಆ ಹೋರಾಟವನ್ನು ಇಡೀ ರಾಜ್ಯಾದ್ಯಂತ ನಮ್ಮ ಎಸ್ ಟಿ ಮೋರ್ಚಾ ಮಾಡಿತ್ತು. ಇವತ್ತು ರೈತ ಮೋರ್ಚಾ ರೈತಗೆ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಾ ಇದೆ. ಇನ್ನು ಮುಂದೆ ಕೂಡ ನಾವು ಈ ಹೋರಾಟದಲ್ಲಿ ಹಿಂದೆ ಸರಿಯೋ ಪ್ರಶ್ನೆನೇ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ, ಏನಿವತ್ತು ನಮ್ಮ ಹೋರಾಟದ ಹಸುವನ್ನು ಕರ್ಕೊಂಬಂದು ಹಾಲು ಕರೆದು ಡಿ.ಸಿ ಅವ್ರಿಗೆ ತೋರಿಸ್ಬೇಕು ನಮ್ಮ ರೈತರ ಪರಿಸ್ಥಿತಿ ಹೇಗಿದೆ ನೋಡಿ, ಕರೆದು ಇಷ್ಟೇ ದುಡ್ಡು ಬರೋದು ಅಂತ ಆ ಒಂದು ಅವರಿಗೆ ಮನವರಿಕೆ ಮಾಡೋ ದೃಷ್ಟಿಯಿಂದ, ಪ್ರಚಾರ ದೃಷ್ಟಿಯಿಂದ ನಾವು ಇದನ್ನು ಮಾಡೋದು ಕೊಟ್ಟಿರೋದು ಕೊಟ್ಟು ಬಿಟ್ರೆ ಬೇರೆ ಇನ್ಯಾವುದೇ ನಿಮಗೆ ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಮಾಡೋ ದೃಷ್ಟಿ ನಮ್ಗಿಲ್ಲ. ಹೋರಾಟ ಅದನ್ನು ನಿಮಗೆ ಗಮನಕ್ಕೆ ತರ್ತಾ ಯಾವುದೇ ಕಾರಣಕ್ಕೂ ಇಂಥ ಹೋರಾಟವನ್ನು ಪೊಲೀಸರು ಹತ್ತಿಕ್ಕಬಾರ್ದು ಅಂತಕ್ಕಂಥ ಮನವಿಯನ್ನು